Hello children, welcome to today's Kannada class. Today I will discuss Swatantra Dinacharane, classwork as well as textbook. First, Padagala Artha, meanings. Rashtra, Desha, Saradi, Anukrama, Swabhimana, Atma Gaurava, self-respect. Sparde, Paipoti, competition. Taliru, Chiguru. Chiguru is that new leaf, whatever you get from the branch. Abhipraya, Anisike, opinion. Dvajastamba, Bavuta Harisuva Kamba, flag staff. Okay, the pole to which you tie the flag, correct? Bhava Chitra, Vyaktiya Chitra, photo. Amantrisu, Ahwanisu, to invite. Nere, Ottagu, Gumpu Seru, to unite. Marga Darshana, Tidi Heluvudu, Dari Toruvudu, to guide. Nasuku, Munjane, Belagina, Java, early morning. Jaya Ghosha, Jaya Kara, hail. Okay, to say Jai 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 Vitano. So Jai Kara. Vijetaru, Geddavaru, winners. Now, Undu Vakyadalli Uttarisi, answer in one sentence or answer the following. Mukhya Gurugalu, Yara Sabe Karedaru. Okay, what was the meeting held by the headmaster? Mukhya Gurugalu, Mantri Mandalada Sabe Karedaru. It was a cabinet meeting. Minister's cabinet meeting. Swatantra Dinavannu Yendu Acharisutteve. When do we celebrate Independence Day? Swatantra Dinavannu August 15th Acharisutteve. We celebrate Independence Day on August 15th. Yaru Kshame Koridaru. Shahin Mattu Aishwarya. Shame Koridaru. Who asked sorry? Shahin and Aishwarya asked sorry. Yaru Yarige Hedidaru. Who said to whom? Namma Shale Yellu Acharisuttevalla, sir. What is that? Even we celebrate in our school. Sir, even we celebrate in our school. That is what this sentence means. Who said that? Ee Matannu Sharif Mukhya Gurugalige Hedidanu. This was said by Sharif to the headmaster. Vallayadu. ಮೇರಿಯ ಸಲಹೆ ಎಲ್ಲರಿಗೂ ಒಪ್ಪಿಗೆಯೇ. ನೌ ಓಕೆ, ಇಟ್ ಇಸ್ ಗುಡ್. ಸೊ ಇಸ್ ಎವ್ರಿ ಒನ್ ಓಕೆ ವಿತ್ ಮೇರೀಸ್ ಒಪೀನಿಯನ್? ಈ ಮಾತನ್ನು ಮುಖ್ಯ ಗುರುಗಳು ಮಂತ್ರಿ ಮಂಡಲದ ಸದಸ್ಯರಿಗೆ ಹೇಳಿದರು. ಈ ಮಾತನ್ನು, ದಿಸ್ ವಾಸ್ ಟೋಲ್ಡ್ ಬೈ ಹೆಡ್ ಮಾಸ್ಟರ್ ಟು ದ ಕ್ಯಾಬಿನೆಟ್ ಮಿನಿಸ್ಟರ್. ಹೀ ಇಸ್ ಅದರ್ ಹೆಡ್ ಮಾಸ್ಟರ್ ಇಸ್ ಆಸ್ಕಿಂಗ್ ದ ಕ್ಯಾಬಿನೆಟ್ ಮಿನಿಸ್ಟರ್, ಆರ್ ಯು ಆಲ್ ಓಕೆ ವಿತ್ ಮೇರೀಸ್ ಸಜೆಷನ್? ನಮ್ಮ ತೋಟದಿಂದ ಮಾವಿನ ತಳಿರು ಬಾಳೆ ಕಂಬ ತರುತ್ತೇನೆ. ಫಾರ್ ದಟ್ ಅಲಿಂಗ್ ಐ ವಿಲ್ ಬ್ರಿಂಗ್ ದ ಮ್ಯಾಂಗೋ ಲೀವ್ಸ್ ಆ್ಯಂಡ್ ಆಲ್ಸೋ ದ ಸ್ಟೆಮ್ ಆಫ್ ಬನಾನಾ. ಹೂ ಸೆಟ್ ದಿಸ್? ಈ ಮಾತನ್ನು ರಾಜು ಮುಖ್ಯ ಗುರುಗಳಿಗೆ ಹೇಳಿದನು. ದಿಸ್ ವಾಸ್ ಸೆಟ್ ಬೈ ರಾಜು ಟು ಹೆಡ್ ಮಾಸ್ಟರ್. ಓಕೆ, ನೌ ಪ್ಲೀಸ್ ಟೇಕ್ ಔಟ್ ಪೇಜ್ ನಂಬರ್ 21 ಚಿಲ್ಡ್ರನ್. ಸರಿ ತಪ್ಪು ಗುರುತಿಸಿ. ಯು ಹ್ಯಾವ್ ಟು ಸೇ ವೆದರ್ ಇಟ್ ಇಸ್ ಕರೆಕ್ಟ್ ಆರ್ ರಾಂಗ್. ಕಾರ್ಯಕ್ರಮ ಮಾಡುವಾಗ ಕೆಲಸ ಹಂಚಿಕೊಳ್ಳಬಾರದು. ವೆನ್ ಯು ಆರ್ ಆರ್ಗನೈಸಿಂಗ್ ಅ ಫಂಕ್ಷನ್ ಯು ಶುಡ್ ನಾಟ್ ಶೇರ್ ಯೋರ್ ವರ್ಕ್. ಇಸ್ ಇಟ್ ಕರೆಕ್ಟ್? ನೋ, ಇಟ್ ಇಸ್ ರಾಂಗ್. ಯು ಹ್ಯಾವ್ ಟು ಆಲ್ವೇಸ್ ಶೇರ್ ಯೋರ್ ವರ್ಕ್ ಆರ್ ಶೇರ್ ಯೋರ್ ರೆಸ್ಪಾನ್ಸಿಬಿಲಿಟೀಸ್. ಕಾರ್ಯಕ್ರಮ ಮಾಡುವ ಮೊದಲು ಸಭೆಯಲ್ಲಿ ಚರ್ಚೆ ಮಾಡಬೇಕು. ವಾಟ್ ಡಸ್ ದಿಸ್ ಮೀನ್? ಬಿಫೋರ್ ಸ್ಟಾರ್ಟಿಂಗ್ ಎನಿ ಫಂಕ್ಷನ್ ಯು ಹ್ಯಾವ್ ಟು ಡಿಸ್ಕಸ್ ಅಮಾಂಗ್ ಯೋರ್ yes organizers or your friends. Yes, you have to plan properly and then do. Is it correct or wrong? Yes, correct. Before doing anything you have to first discuss, plan and then execute. Okay, yes. Charchayalli itararu maatanaduvaga kelisikollabeku. Okay, in a discussion, when there is a discussion going on, you have to always listen when someone else is speaking. Is it correct? Yes.
It is correct. Whenever somebody is speaking, you have to first listen to them. That is how you respect each another. Sabayalli ottagi matanadidare tondare. If everyone speaks at a time in a meeting, it is always difficult and it is not good. Yes, that is correct. Sabayalli ottagi matanadidare tondare. Haudu. Yar yen matartta idare anta gottagodilla. Then you will not know who's telling what. You have to always wait for your turn. Sabayalli obbara anantara obbaru matanadabaradu. What does this sentence mean? This sentence means that you have to not speak one after the other. Is it correct? No, you have to always follow your turn. Whenever your turn comes, then you have to speak. Okay, so this is wrong. ಇತರರ ಒಳ್ಳೆಯ ಮಾತನ್ನು ಕೇಳಬೇಕು. ಯು ಶುಡ್ ಆಲ್ವೇಸ್ ಲಿಸನ್ ಟು ಅದರ್ ಸಜೆಷನ್ ಆರ್ ಗುಡ್ ವರ್ಡ್ಸ್. ಎಸ್, ದಟ್ ಇಸ್ ಕರೆಕ್ಟ್. ಇತರರ ಒಳ್ಳೆಯ ಮಾತನ್ನು ನಾವು ಯಾವಾಗಲೂ ಕೇಳಿಸ್ಕೋಬೇಕು. ಇದು ನಿಮ್ಮ ಸ್ವಂತವಾಗಿ ಬರೀರಿ. ನೀವು ಶಾಲೆಯಲ್ಲಿ ವಹಿಸಿಕೊಂಡು ಮಾಡಿದ್ದ ಒಂದು ಕೆಲಸ, ವಾಟ್ ಎವರ್ ವರ್ಕ್ ಯು ಹ್ಯಾವ್ ಟೇಕನ್ ಅಪ್ ಇನ್ ಯುವರ್ ಸ್ಕೂಲ್ ಟು ಆರ್ಗನೈಸ್ ಎನಿ ಫಂಕ್ಷನ್, ಪ್ಲೀಸ್ ರೈಟ್ ಹಿಯರ್. ಓಕೆ, ಇನ್ ಹೌಸ್ ವಾಟ್ ಎವರ್ ಯು ವರ್ಕ್ ಯು ಡೂ, ಯು ಕ್ಯಾನ್ ರೈಟ್ ಹಿಯರ್. ಓಕೆ, ಆ್ಯಂಡ್ ನಿನ್ನ ಮನೆಯಲ್ಲಿ ಎಲ್ಲರೂ ಕುಳಿತು ಚರ್ಚಿಸಿ ಮಾಡಿರುವ ಕೆಲಸ ಯಾವುದು? ಇನ್ ಯುವರ್ ಫ್ಯಾಮಿಲಿ, ವೆನ್ ಆಲ್ ಆಫ್ ಯುವರ್ ಫ್ಯಾಮಿಲಿ ಮೆಂಬರ್ಸ್ ಸಿಟ್ ಟುಗೆದರ್, ಡಿಸ್ಕಸ್ ಆ್ಯಂಡ್ ದೆನ್ ಯು ಡೂ ಸಮ್ ಮೇ ಬಿ ಅ ಫೆಸ್ಟಿವಲ್ ಆರ್ ಎನಿ ಫಂಕ್ಷನ್ ಎಟ್ ಹೋಮ್, ಮೆನ್ಷನ್ ಇಟ್ ಹಿಯರ್. ಓಕೆ, ನೆಕ್ಸ್ಟ್. ಸರಿಯಾದ ಅರ್ಥ ಬರುವಂತೆ ಪದಗಳನ್ನು ಜೋಡಿಸಿ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ಇಲ್ಲೇನು ಹೇಳ್ತಾರೆ, ಯು ಹ್ಯಾವ್ ಟು ರೀಫ್ರೇಮ್ ದ ಸೆಂಟೆನ್ಸಸ್. ಇಟ್ ಇಸ್ ಜಂಬಲ್ಡ್, ಯು ಹ್ಯಾವ್ ಟು ಫ್ರೇಮ್ ಇಟ್ ಪ್ರಾಪರ್ಲಿ. ಸಮವಸ್ತ್ರ ಅಂದ್ರೆ ಯೂನಿಫಾರ್ಮ್. ಮಕ್ಕಳು ಕಿಡ್ಸ್ ಧರಿಸಿ ವೇರಿಂಗ್ ಬಂದರು ದೇವಕ ಶಾಲೆಗೆ. ಇಸ್ ದಿಸ್ ಕರೆಕ್ಟ್? ಸಮವಸ್ತ್ರ ಮಕ್ಕಳು ಧರಿಸಿ ಬಂದರು ಶಾಲೆಗೆ. ಇಲ್ಲ, ಮಕ್ಕಳು ಶಾಲೆಗೆ ಸಮವಸ್ತ್ರ ಧರಿಸಿ ಬಂದರು. ದಿಸ್ ಮೀನ್ಸ್ ಕಿಡ್ಸ್ ಕೇಮ್ ಟು ಸ್ಕೂಲ್ ವಿತ್ ದರ್ ಯೂನಿಫಾರ್ಮ್. ಓಕೆ, ಮಕ್ಕಳು ಸಾಂಸ್ಕೃತಿಕ ನಡೆಸಿಕೊಟ್ಟರು ಕಾರ್ಯಕ್ರಮ. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಕಿಡ್ಸ್ ಗೇವ್ ಅ ಕಲ್ಚರಲ್ ಪ್ರೋಗ್ರಾಮ್. ಕೈತೋಟದಲ್ಲಿ ಶಾಲೆಯ ಹೂ ಗಿಡಗಳಿವೆ. ದಿಸ್ ಇಸ್ ಜಂಬಲ್. ಸೊ ಶಾಲೆಯ ಕೈತೋಟದಲ್ಲಿ ಹೂ ಗಿಡಗಳಿವೆ. ಶಾಲೆಯ ಕೈತೋಟದಲ್ಲಿ ಹೂ ಗಿಡಗಳಿವೆ. ಓಕೆ, ಇದನ್ನು ನಾನು ನಿಮಗೆ ಕ್ಲಾಸ್ ವರ್ಕ್ ಅಲ್ಲಿ ಬರ್ದು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಹಾಗೆ ಮತ್ತೆ ಹೇಳ್ತಾ ಇದ್ದೀನಿ. ನಾನು ಮನೆಗೆ ಹೋಗುತ್ತೇನೆ. ನಾವು ಕರೆಕ್ಟ್ ಆದ ಕ್ರಮವನ್ನು ಪದಗಳನ್ನು ಬಳಸಬೇಕಿಲ್ಲಿ. ಓಕೆ, ಕರ್ತೃ ಕರ್ಮ ಕ್ರಿಯಾ, ಕರ್ತೃ ಕರ್ಮ ಕ್ರಿಯಾ. ನೀನು ಮನೆಗೆ ಹೋಗುವೆಯಾ? ಅವನು ಮನೆಗೆ ಹೋಗುತ್ತಾನೆ. ಅವನು ಮನೆಗೆ ಹೋಗುತ್ತಾನೆ. ಅವಳು ಮನೆಗೆ ಹೋಗುತ್ತಾಳೆ. ರಮೇಶ ಮನೆಗೆ ಹೋಗಲಿಲ್ಲ ಅಥವಾ ಹೋಗಬೇಕು, ಎರಡು ಕೂಡ ಹಾಕ್ಬೋದು. ಕವಿತಾ ಮನೆಗೆ ಹೋಗಬೇಕು ಕೂಡ ಹಾಕಬಹುದು, ಹೋಗಲಿಲ್ಲ. ಯು ಕ್ಯಾನ್ ಯೂಸ್ ದೀಸ್ ಟೂ ಫಾರ್ ದ ನೌನ್ಸ್ ಗಿವನ್ ಹಿಯರ್, ರಮೇಶ್ ಅಂಡ್ ಕವಿತಾ. ಗುರುಗಳು ಮನೆಗೆ ಹೋದರು. ಗುರುಗಳು ಮನೆಗೆ ಹೋದರು, ಅವ್ರು ದೊಡ್ಡವರು, ಹಾಗಾಗಿ ಅದು ಹೋದರು. ಹೋದನು ಅನ್ನಕ್ಕಾಗಲ್ಲ, ಹೋದಳು ಅನ್ನಕ್ಕಾಗಲ್ಲ, ಹೋದರು. ಹಸುಗಳು ಮನೆಗೆ ಹೋಗುತ್ತವೆ. ಹಸುಗಳು ಮನೆಗೆ ಹೋಗುತ್ತವೆ. ಇದನ್ನ ನಾನು ನಿಮಗೆ ಕ್ಲಾಸ್ ವರ್ಕ್ ಅಲ್ಲಿ ಬರೆದು ತಿಳಿಸಿದ್ದೀನಿ, ಮತ್ತೆ ಹೇಳ್ತಿದ್ದೀನಿ. ಈ ಜೋಡಿ ನುಡಿಗಳನ್ನು ಗಮನಿಸಿ ನಕಲು ಮಾಡಿ. ಇಲ್ಲಿ ಜೋಡಿ ನುಡಿಗಳು ಕೊಟ್ಟಿದ್ದಾರೆ, ಜೋಡಿ ಪದಗಳು. ತಳಿರು ತೋರಣ, ಸಿಹಿ ಕಹಿ, ಹಳ್ಳ ಕೊಳ್ಳ, ಬೆಟ್ಟ ಗುಡ್ಡ, ನೋವು ನಲಿವು, ಕಪ್ಪು ಬಿಳುಪು, ಆಯ್ತಾ, ಅಪ್ಪ ಅಮ್ಮ, ಬಂಧು ಬಳಗ, ಈ ಥರ ಸುಮಾರಿದೆ. ಇಲ್ಲಿ ಕೊಟ್ಟಿರೋದನ್ನ ನೀವು ಮತ್ತೆ ನಕಲು ಮಾಡಿ. ಆಮೇಲೆ ಇಲ್ಲಿ ಕೆಲವೊಂದು ಸಮಾನಾರ್ಥಕ ಪದಗಳು ಕೊಟ್ಟಿದ್ದಾರೆ, ಅದನ್ನ ನೀವಿಲ್ಲಿ ಬರಿಬೇಕು. ವಸ್ತ್ರ ಅನ್ನೋದಕ್ಕೆ ಸಮಾನಾರ್ಥಕ ಪದ, ಸಮಾನಾರ್ಥಕ ಅಂದ್ರೆ ಏನು? ಸಿನಾನಮ್ಸ್. ಇಟ್ ಹ್ಯಾಸ್ ದ ಸೇಮ್ ಮೀನಿಂಗ್. ಓಕೆ, ಬಟ್ಟೆ ಅನ್ನೋದಕ್ಕೆ ವಸ್ತ್ರ ಅಂತಾನು ಕರೀಬಹುದು, ಬಟ್ಟೆ ಅಂತಾನು ಅನ್ಬೋದು, ಅರಿವೆ ಅಂತಾನು ಅನ್ಬೋದು. ಆಲ್ ದೀಸ್ ತ್ರೀ ಮೀನ್ಸ್ ಕ್ಲಾತ್. ಓಕೆ, ಕ್ಲಾತ್ಗೆ ಕ್ಲಾತ್ ಇನ್ ಕನ್ನಡ ಇಟ್ ಕ್ಯಾನ್ ಬಿ ಕಾಲ್ಡ್ ಅಸ್ ವಸ್ತ್ರ ಆರ್ ಬಟ್ಟೆ ಆರ್ ಅರಿವೆ. ಲೈಕ್ ದಟ್ ಧ್ವಜ, ಧ್ವಜ ಅಂದ್ರೆ ಫ್ಲಾಗ್, ಫ್ಲಾಗ್ನ ಧ್ವಜ ಅಂತ ಕರೀಬಹುದು.
ಬಾವುಟ ಪತಾಕೆ ನಸುಕು ಅರ್ಲಿ ಮಾರ್ನಿಂಗ್ ಬೆಳಗಿನ ಜಾವ ಮುಂಜಾನೆ ಸಿದ್ಧತೆ ತಯಾರಿ ಅಣಿ ಸಿದ್ಧತೆ ಇಸ್ ಪ್ರಿಪರೇಷನ್ ಹೂ ಫ್ಲವರ್ ಕುಸುಮ ಪುಷ್ಪ ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ ಕ್ಲಾಸ್ ವರ್ಕ್ನ ಚೆನ್ನಾಗಿ ಓದ್ಕೊಳ್ಳಿ ಸರಿನಾ ಕಷ್ಟವಾದ ಪದಗಳನ್ನು ಬರೆದು ಪ್ರಾಕ್ಟೀಸ್ ಮಾಡಿ ಮಕ್ಕಳ ಟೆಕ್ಸ್ಟ್ ಬುಕ್ಕಲ್ಲಿ ನಾನು ತೋರಿಸಿರೋ ಆಕ್ಟಿವಿಟೀಸ್ ಫೋಟೋ ಹಾಕ್ತೀನಿ ಅದನ್ನು ಕೂಡ ನೀವು ಬರೀಬೇಕು ಓಕೆ ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ಇವತ್ತು ಲೈವ್ ಕ್ಲಾಸ್ ಇರೋದಿಲ್ಲ ಥ್ಯಾಂಕ್ ಯು